ಅದ್ಯಾರು ಯಾವ ಹಂತದಲ್ಲಿ ಎಲ್ಲಿ ವಿಶ್ಲೇಷಣೆ ಆಗಿದೆಯೋ ನನಗೆ ಗೊತ್ತಿಲ್ಲ. ಬಟ್ ನಮಗೆ ನಮ್ಮಲ್ಲಿ ಆಗುವಂಥದ್ದು ಹೈಕಮಾಂಡ್ ಇನ್ ತೀರ್ಮಾನ, ಅದಕ್ಕೆ ನಾವು ಬದ್ಧವಾಗಿರ್ತೀವಿ. 20 ಸ್ಥಾನಗಳನ್ನ ಗೆಲ್ಲಲೇಬೇಕು ಅಂತ ಕಾಂಗ್ರೆಸ್ ಸಾಕಷ್ಟು ರಣತಂತ್ರಗಳನ್ನ ರೂಪಿಸಿಕೊಂಡಿದೆ. 2023 ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಹೇಗೆ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಒಟ್ಟಿಗೆ ನಿಂತು ಕಾಂಗ್ರೆಸ್ ಅನ್ನ 135 ಗಡಿ ಮುಟ್ಟುವಂತೆ ನೋಡಿಕೊಂಡ್ರೋ, ಅದೇ ರೀತಿ 2024 ಲೋಕಸಭಾ ಚುನಾವಣೆಯಲ್ಲೂ ಕೂಡ ಸಮಸ್ತ ಅಹಿಂದ ಕ್ರೋಢೀಕರಣದ ಮತವನ್ನು ಒಟ್ಟುಗೂಡಿಸಲಿಕ್ಕೆ ಎಐಸಿಸಿಯ ಸಾರಥಿ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಮಹತ್ವದ ರಣತಂತ್ರವನ್ನು ರೂಪಿಸಿದ್ದಾರೆ. ಈ ವಿಚಾರವಾಗಿ ಮಾಧ್ಯಮದವರು ನೇರವಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳಿದ್ರು. ಸರ್, ಲೋಕಸಭೆಯಲ್ಲಿ ಅತಿ ಹೆಚ್ಚು ಸ್ಥಾನ ಗೆಲ್ಲಕ್ಕೋಸ್ಕರ ನಿಮ್ಮ ಪಕ್ಷ ಸಮುದಾಯವಾರು ಡಿಸಿಎಂ ಸ್ಥಾನಗಳನ್ನ ಇನ್ನು 3 ಸ್ಥಾನಗಳನ್ನ ಕೊಡುತ್ತಂತೆ, ನಿಜನಾ? ನೀವು ಕೂಡ ಆಕಾಂಕ್ಷಿನ ಅಂದ ಅತ್ಯಂತ ಜಾಣ್ಮೆಯ ಉತ್ತರವನ್ನ ಕೊಟ್ಟರು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಯಾರು ಎಲ್ಲಿ ಚರ್ಚೆ ಮಾಡಿದರೂ ಗೊತ್ತಿಲ್ಲ, ಆದ್ರೆ ಹೈಕಮಾಂಡ್ ಏನೇ ಹೇಳಿದ್ರು ಅದನ್ನು ನಾವು ಚಾಚು ತಪ್ಪದೆ ಪಾಲಿಸ್ತೀವಿ, ಒಪ್ಕೊಳ್ತೀವಿ ಅನ್ನೋ ಮೂಲಕ ನಾನು ಕೂಡ ಉಪಮುಖ್ಯಮಂತ್ರಿಯ ಆಕಾಂಕ್ಷಿ ಹುದ್ದೆಯ ಆಕಾಂಕ್ಷಿ ಅನ್ನುವಂತಹ ಒಂದು ಸಂದೇಶವನ್ನು ರವಾನಿಸಿದರೆ ವಿಡಿಯೋದ ಆರಂಭಕ್ಕೂ ಮುನ್ನ ಆ ಮಾತುಗಳನ್ನು ಕೇಳಿಸ್ಕೊಂಡ್ರಿ, ಮತ್ತೊಮ್ಮೆ ಕೇಳಿಸ್ಕೊಂಡ್ಬಿಡಿ. ಸ್ಥಾನವನ್ನು ಕೊಡೋದು ತಪ್ಪಲ್ವಲ್ಲ ಅಂತ ಇಲ್ಲ, ಅದ್ಯಾರು ಯಾವ ಹಂತದಲ್ಲಿ ಎಲ್ಲಿ ವಿಶ್ಲೇಷಣೆ ಆಗಿದೆಯೋ ನನಗೆ ಗೊತ್ತಿಲ್ಲ. ಬಟ್ ನಮಗೆ ನಮ್ಮಲ್ಲಿ ಆಗುವಂಥದ್ದು ಹೈಕಮಾಂಡ್ ಇನ್ ತೀರ್ಮಾನ, ಅದಕ್ಕೆ ನಾವು ಬದ್ಧವಾಗಿರ್ತೀವಿ. 3 ಕೋಟಾದ ಅಡಿಯಲ್ಲಿ ಉಪಮುಖ್ಯಮಂತ್ರಿ ಹುದ್ದೆ ಸಿಗುವಂತಹ ಸಾಧ್ಯತೆ ಇದೆ. ಡಿ ಕೆ ಶಿವಕುಮಾರ್ ಅವರ ಜೊತೆಯಲ್ಲಿ ನಿಲ್ಲಬಹುದಾದಂತಹ ಇನ್ನೂ 3 ಡಿಸಿಎಂಗಳು ಯಾರು? ಯಾಕಂದ್ರೆ ಸಿದ್ದರಾಮಯ್ಯ ಅವರು 5 ವರ್ಷ ಅವರೇ ಮುಂದುವರಿಯುವಂತಹ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. 5 ವರ್ಷಗಳ ಕಾಲ ಅವರು ಇರಬೇಕು ಅಂದ್ರೆ ಇನ್ನುಳಿದ ಸಮುದಾಯಗಳಿಗೂ ನ್ಯಾಯ ಒದಗಿಸಿದ್ರೆ ಮಾತ್ರ ಅವರು ಅಹಿಂದ ನಾಯಕ ಆಗ್ತಾರೆ. ಸಾಮಾಜಿಕ ನ್ಯಾಯವನ್ನು ಪ್ರತಿಪಾದಿಸುವಂತಹ, ಹಂಚುವಂತಹ, ಹಂಸಕ್ಷೀರ ನ್ಯಾಯ ಕೊಡುವಂತಹ ನಾಯಕ ಅನ್ನುವಂತಹ ಮಾತು ಮನೆ ಮಾತಾಗುತ್ತೆ. ಮತ್ತೆ ಚರಿತ್ರೆಯಲ್ಲಿ ಆ ಹೆಸರು ಚಿರಸ್ಥಾಯಿಯಾಗಿ ಉಳಿಬೇಕು ಅಂದ್ರೆ ಇಂಥದ್ದೊಂದು ಕೆಲಸ ಆಗಲೇಬೇಕು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಇದನ್ನ ಒಪ್ಪಿಕೊಂಡಿದ್ದಾರೆ ಅನ್ನುವಂಥದ್ದು ಚರ್ಚೆ. ಯಾವುದು 3 ಕೋಟಾ? ದಲಿತ ಕೋಟಾದ ಅಡಿಯಲ್ಲಿ ಇಬ್ಬರು ಫೈಟ್ ಮಾಡ್ತಾರೆ. ಒಬ್ರು ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಹೀಗಾಗಿ ಅವರು ಉಪಮುಖ್ಯಮಂತ್ರಿ ಆಗಿದ್ದವರು, ಮತ್ತೊಂದು ಸಲ ಅವರು ಅವಕಾಶ ಕೋರಿ ಫೈಟ್ ಮಾಡ್ತಾರೆ. ಅವರಿಗೆ ಪ್ರತಿಸ್ಪರ್ಧೆ ಒಡ್ಡಬಹುದಾದಂತಹ ನಾಯಕ ಸಿದ್ದರಾಮಯ್ಯ ಅವರ ಬಣದ ಅತ್ಯಂತ ಆಪ್ತ ನಾಯಕ ಎಂ ಕನ್ನಮರಡಿಯ ಹಾಲಿ ಶಾಸಕರು ಸಚಿವರು ಸತೀಶ್ ಜಾರಕಿಹೊಳಿ ವರ್ಸಸ್ ಪರಮೇಶ್ವರ್ ಅವರ ಮಧ್ಯೆ ಒಬ್ಬರಿಗೆ ಅವಕಾಶ ಸಿಗುವಂತಹ ಸಾಧ್ಯತೆಗಳು ಇವೆ. 2ನೇ ಕೋಟಾ ಲಿಂಗಾಯತ ಕೋಟಾದಡಿಯಲ್ಲಿ ಎಂ ಬಿ ಪಾಟೀಲ್ರ ಒಬ್ಬರೇ ಹೆಸರು ಬರುತ್ತೆ, ಅವರಿಗೆ ಸುಲಭವಾಗಿ ಸ್ಥಾನಮಾನ ಸಿಗುವಂತದ್ದಿದೆ ಡಿಸಿಎಂ ಹುದ್ದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೋಸ್ಕರ ಸಾಕಷ್ಟು ಶ್ರಮಿಸಿದ್ರು, ಸಿಗುತ್ತೆ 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 ಅಂತ, ಆದರೆ ಆ ಅವಕಾಶ ಸಿಗಲಿಲ್ಲ. ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಅವರಿಗೆ ಕೊಟ್ಟಿತ್ತು. ಈಗ ಅಂತಹ ಒಂದು ಅವಕಾಶ ಬಂದಾಗ ಎಂ ಬಿ ಪಾಟೀಲ್ರ ಹೆಸರನ್ನು ಸುಲಭಕ್ಕೆ ಹೈಕಮಾಂಡ್ ಕೂಡ ಆಯ್ಕೆ ಮಾಡಿಕೊಳ್ಳುತ್ತೆ. ಇನ್ನು ಅಲ್ಪಸಂಖ್ಯಾತ ಕೋಟಾ, 3ನೇ ಕೋಟಾ, ಈ ಕೋಟಾ ಅತ್ಯಂತ ನಿರ್ಣಾಯಕ ಸಿದ್ದರಾಮಯ್ಯ ಅವರಿಗೂ ಕೂಡ ಮತ್ತು ಕಾಂಗ್ರೆಸ್ ಪಕ್ಷಕ್ಕೂ ಕೂಡ. ಸೋರಿಕೆಯಾದ ಜಾತಿಗಣತಿ ಪ್ರಕಾರ 2ನೇ ಅತಿದೊಡ್ಡ ಸಮುದಾಯವಾಗಿ ಮುಸಲ್ಮಾನರಿದ್ದಾರೆ. ಆ ಕಾರಣಕ್ಕೋಸ್ಕರನೇ ಅವ್ರಿಗೂ ಕೂಡ ಸಾಮಾಜಿಕ ನ್ಯಾಯದ ಹಂಚಿಕೆಯಲ್ಲಿ ಒಂದು ಬೆಣ್ಣೆಯನ್ನು ಕೊಡಬೇಕಾಗತ್ತೆ. ಬಿಜೆಪಿ ಇದನ್ನು ವಿರೋಧಿಸಬಹುದು, ಬಹುದೊಡ್ಡ ಹೋರಾಟ ಮಾಡಬಹುದು, ಆದರೂ ಅಲ್ಪಸಂಖ್ಯಾತ ಕೋಟಾ ಅಡಿಯಲ್ಲಿ ಒಂದೇ ಹೆಸರು ಮೇಲಕ್ಕೆ ಎದ್ದು ಕಾಣುವಂಥದ್ದು ಅದು ಜಮೀರ್ ಅಹಮದ್ ಖಾನ್ ಅವರು. ಅವರಿಗೆ ಸುಲಭಕ್ಕೆ ಸಿಗಲಿಕ್ಕೆ ಇನ್ನುಳಿದ ಅದೇ ಸಮುದಾಯದ ನಾಯಕರು ಬಿಡೋದಿಲ್ಲ. ಹೈಕಮಾಂಡ್ ಮಟ್ಟದಲ್ಲಿ ಈಗಾಗಲೇ ಯಾರು ಕಾಂಗ್ರೆಸ್ನಲ್ಲಿ ಸೀನಿಯರ್ಸ್ ಇದ್ದಾರೆ ಅಲ್ಪಸಂಖ್ಯಾತ ಸಮುದಾಯದ ನಾಯಕರು, ಅವರು ಹೋಗಿ ಚೌಕಾಸಿ ಮಾಡಬಹುದು ಅಥವಾ ಮಸಲತ್ತು ಮಾಡಬಹುದು. ಆದಾಗ್ಯೂ ಅಂತಿಮವಾಗಿ ಮುಸಲ್ಮಾನ ಸಮುದಾಯದ ಮತಗಳನ್ನು ಸೆಳೆಯಬಲ್ಲಂತಹ ತಾಕತ್ತು ಇರುವ ನಾಯಕ ಜಮೀರ್ ಅಹಮದ್ ಖಾನ್ ಅನ್ನೋದು ಸ್ಪಷ್ಟವಾಗತ್ತೆ. ಡಿ ಕೆ ಶಿವಕುಮಾರ್ ಅವರಿರಬಹುದು, ಸಿದ್ದರಾಮಯ್ಯ ಅವರಿರಬಹುದು, ಇನ್ನುಳಿದ ಪ್ರಭಾವಿ ನಾಯಕರು ಕೂಡ ಜಮೀರ್ ಅಹಮದ್ ಖಾನ್ ಅವರ ಬೆನ್ನಿಗೆ ಬಂದು ನಿಲ್ಲಬಹುದು. ಅಂತಹ ಸಂದರ್ಭದಲ್ಲಿ ಅಂತಿಮ ಆಯ್ಕೆಯಾಗಿ ಜಮೀರ್ ಅಹಮದ್ ಖಾನ್ ಅವರು ಕೂಡ ಡಿಸಿಎಂ ಆಗುವಂತಹ ಸಾಧ್ಯತೆಗಳು ಇವೆ. ಅಲ್ಲಿಗೆ ಈ 3 ಕೋಟಾದಡಿಯಲ್ಲಿ 3 ಸಮುದಾಯಗಳಿಗೆ, ಹಿಂದುಳಿದ ಸಮುದಾಯಕ್ಕೆ ಲೆಕ್ಕ ಬಂದರೆ ಮುಖ್ಯಮಂತ್ರಿ ಸ್ಥಾನವೇ ಸಿಕ್ಕಿದೆ, ಸಾಕಷ್ಟು ಸ್ಥಾನಮಾನಗಳು ಸಿಕ್ಕಿದೆ. ಅದರ ಜೊತೆಯಲ್ಲಿ ಅಲ್ಪಸಂಖ್ಯಾತರಿಗೆ, ದಲಿತರಿಗೆ ಮತ್ತು
ಒಕ್ಕಲಿಗ ಸಮಾಜದಿಂದ ಡಿ ಕೆ ಶಿವಕುಮಾರ್ ಅವರಿಗೆ ಸಿಕ್ಕಿದೆ, ಇನ್ನು ಲಿಂಗಾಯತ ಸಮಾಜದಿಂದ ಎಂ ಬಿ ಪಾಟೀಲ್ಗೆ ಸಿಕ್ಕಿದೆ, ಎಲ್ರಿಗೂ ನ್ಯಾಯ ಹಂಚಿದಂತಾಗುತ್ತೆ. ಇಂಥದ್ದೊಂದು ಚರ್ಚೆ ಇದೀಗ ಕೆ ಪಿ ಸಿ ಸಿ ವಲಯದಲ್ಲಿ ಕೇಳಿ ಬರ್ತಿದೆ. ಆ ಕಾರಣಕ್ಕೋಸ್ಕರನೇ ಇದು ಸಾಧ್ಯವಾದ್ರೆ 28 ಲೋಕಸಭಾ ಕ್ಷೇತ್ರದ ಪೈಕಿ 20 ಅದಕ್ಕಿಂತ ಹೆಚ್ಚಿನ ಸ್ಥಾನಗಳನ್ನ ಕಾಂಗ್ರೆಸ್ ಗೆಲ್ಲೋದಕ್ಕೆ ಈ ತ್ರಿಮೂರ್ತಿಗಳ ರಣತಂತ್ರ ವರ್ಕೌಟ್ ಆಗತ್ತೆ. ಹಾಗಿದ್ರೆ ಅಲ್ಪಸಂಖ್ಯಾತರಿಗೆ, ದಲಿತರಿಗೆ, ಮತ್ತೆ ಲಿಂಗಾಯತ ಸಮುದಾಯಕ್ಕೆ, ಒಕ್ಕಲಿಗ ಸಮಾಜಕ್ಕೆ ಮತ್ತು ಹಿಂದುಳಿದವರಿಗೆ ಎಲ್ರಿಗೂ ಕೂಡ ಅಧಿಕಾರ ಹಂಚಿಕೆ ಆಯಿತು ಅಂದರೆ ಲೋಕಸಭಾ ಕ್ಷೇತ್ರ ಲೋಕಸಭಾ ಚುನಾವಣೆಯಲ್ಲಿ 28 ಕ್ಷೇತ್ರಗಳ ಪೈಕಿ ಎಷ್ಟು ಸ್ಥಾನಗಳನ್ನು ಕಾಂಗ್ರೆಸ್ ಗೆಲ್ಲಬಹುದು? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರಬೇಕು.